ಮುಡಿಯವರೆಗೂ ಮುಡಿಯಿಂದ ಅಡಿಯವರೆಗೂ ಈ ನಾಗೇಗೌಡನ ಎದುರು ಹಾಕಿಕೊಂಡ ಕುನ್ನಿಗಳು ಯಾರಿಲ್ಲ ಈ ಜಗದಲ್ಲಿ. ಒಂದು ವೇಳೆ ಯವನಾದರೂ ಹುಟ್ಟಿದರೆ ಗಂಧದ ನಾಡಿನಲ್ಲಿ ಗಂಡು ಹುಲಿಯಾದ ಈ ನಾಗೇಗೌಡನ ಕಪಿ ಮುಷ್ಟಿಯಲ್ಲಿ ಸಿಕ್ಕು, ಇವನ ಪಾದದಂಚಿಯಲ್ಲಿ ಸಿಕ್ಕು ಸಮಾಧಿಯಾಗಲೇಬೇಕು. ನರಹುಲಿ ನಾಗೇಗೌಡನೇ ಅಲ್ಲ. ನಮಸ್ಕಾರ ಸರ್. ಬೆಂಕಿ ಹಚ್ಚೋ ನಿನ್ನ ನಮಸ್ಕಾರಕ್ಕೆ. ಯಾರು ನೀನು? ಇಲ್ಲಿಗೆ ಯಾಕೆ ಬಂದಿ? ನೋಡಿ, ನಾನು ನಾಗರತ್ನ ಫ್ರೆಂಡ್, ಕ್ಲಬ್ ಡ್ಯಾನ್ಸರ್. ಇವಳು ನನ್ನ ತಂಗಿ ನಾಗರತ್ನಾಳನ ಗೆಳತಿ. ಏನು ಇವಳ ಸೌಂದರ್ಯ! ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಮುಗುದೊಮ್ಮೆ, ಇನ್ನು 10 ಬಾರಿ ನೋಡಿ ಸವಿಯಬೇಕೆನ್ನಿಸುತ್ತದೆ ಇವಳ ದೇಹದ ಸೌಂದರ್ಯ. ನೋಡು ಕಾಮಿನಿ, ನಾನು ನನ್ನ ತಂಗಿ ನಾಗರತ್ನಾಳನ ಅಣ್ಣ. ಈ ಊರಿಗೆ ಭಾರಿ ಶ್ರೀಮಂತ ನಾಗೇಗೌಡ ಅಂತ ನನ್ನ ಹೆಸರು. ಓಹೋ, ಅಂದ್ರೆ ನಾಗೇಗೌಡರು ಅಂದ್ರೆ ನೀವೇನಾ? ಹೌದು. ನಮಸ್ಕಾರ ಸರ್. ಈ ನನ್ನ ನಮಸ್ಕಾರನ ಸ್ವೀಕರಿಸ್ತೀರ ತಾವು? ನಿನ್ನಂತ ಚೆಲುವೆಯರ ನಮಸ್ಕಾರವನ್ನು ಧಿಕ್ಕರಿಸಿ ನಿನ್ನಂತ ಹರಿಯದ ಹೆಣ್ಣುಗಳ ಸ್ನೇಹ ಕಳೆದುಕೊಳ್ಳುವ ಹುಚ್ಚ ನಾನಲ್ಲ, ನಿನ್ನಂತವನಲ್ಲ ಈ ಗೌಡ. ಹೌದು, ಇವನ ಸ್ನೇಹನ ಬೆಳೆಸಿ ಇವನನ್ನು ಪ್ರೀತಿಯ ಜ್ವಾಲದಲ್ಲಿ ಸಿಲುಕಿಸಿ ಆ ರಾಯಣ್ಣನ ಪತ್ತೆ ಹಚ್ಚಲೇಬೇಕು. ಇದೇ ಸರಿಯಾದ. ಅಂದ ಹಾಗೆ ನಾಗರತ್ನ ಮನೇಲಿಲ್ವಾ? ಯಾರದಲ್ಲಿ ಈ ಸಮಯದಲ್ಲಿ ನನ್ನ ತಂಗಿ ನಾಗರತ್ನ ಏಕೆ ಬೇಕು? ಯಾಕೆ ನಾನಿಲ್ಲವೇ? ಓಹೋ, ಅಂದ್ರೆ ನಿಮ್ಮ ಮಾತಿನ ಅರ್ಥ? ನೋಡು ಕಾಮಿನಿ, ನನಗೆ ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸವಿಲ್ಲ. ನೇರವಾಗಿ ಒಂದೇ ಮಾತಿನಲ್ಲಿ ಹೇಳುತ್ತೇನೆ, ನೀನು ನನ್ನನ್ನು ಪ್ರೀತಿಸಿವ್ಯಾ? ಓಹೋ, 9 ತೋಳ ಹಳ್ಳಕ್ಕೆ ಬಿತ್ತು. ಸರಿ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಯಾಕೆ ಕಾಮಿನಿ ಮೂಕಳಾಗಿ ನಿಂತು ಬಿಟ್ರಿ? ನನ್ನ ಪ್ರಶ್ನೆಗೆ ನಿನ್ನ ಉತ್ತರ ಹಣ್ಣೋ ಕಾಯೋ? ನಿಮ್ಮ ಪ್ರಶ್ನೆಗೆ ಉತ್ತರ ಹಣ್ಣು ಅಂತ. ಹಾಗಾದರೆ ಈ ಗೌಡನನ್ನು ಪ್ರೀತಿಸಿವೆಯಾ? ಎಸ್. ಹಾಗಾದರೆ ಸುರಿಸೊಂದು ಸುಮಧುರದ ಗೀತೆಯನ್ನು. ಯಾರು ಬೇಡಂತಾರೆ? ಹಾಗೆ ಆಗ್ಲಿ ನನ್ನ ರಾಜ. ಗಿನಿಗೋ ಜೀನಾಹನಿ ಗಿನಿಗೋ ಕುಟಿಗೆ ಇಬ್ಬನಿ ಗಿನಿಗೋ ಜೀನಾಹನಿ ಗಿನಿಗೋ ಕುಟಿಗೆ ಇಬ್ಬನಿ ಗಂಗಾತಿ ಸಂಪ್ರೀತಿ ಗಿನಿಗೋ ಜೀನಾಹನಿ ಗಿನಿಗೋ ಕುಟಿಗೆ ಇಬ್ಬನಿ. ನಾನೊಂದುಕೊಂಡೆ ಈ ಚಂದ್ರನ ತಂಗಿಯೇ. ಗಿನಿಗೋ ಜೀನಾಹನಿ
ನಿನಗೋ ಹುಡುಗಿ ಇಬ್ಬನಿ ನಿನ್ನತ್ತ ನೋಡಿ ಆ ಚುಕ್ಕಿ ಓಡಿ ಬನಿಂದಲೇ ಜಾರಿದೆ ಆ ಚೈತ್ರ ಚಿತ್ತ ಬರೆದು ಆ ಚಿತ್ರ ಜೀವ ತೆಗೆದು ಎರೆ ಭೂಮಿಯಲ್ಲಿ ಹಸಿರನ್ನು ಚೆಲ್ಲಿ ಹೊಸ ಹರಿಸಬಾರು ನೀವು ಸಂಗಾತಿ ಸಂಪಿ ನಡೆ ಒಳಗೆ, ನನ್ನ ತಂಗಿ ಒಳಗೆ ಇದ್ದಾಳ. ಸರಿ, ಹಾಗಾದ್ರೆ ಬನ್ನಿ ಹೋಗೋಣ. ಹೋಗು ಹೋಗು ಕಾಮಿನಿ ಹೋಗು. ನಿನಗೇನು ಗೊತ್ತು ಈ ಗೌಡ ಬೂದಿ ಮುಚ್ಚಿದ ಕೆಂಡವೆಂದು. ನಿನ್ನನ್ನು ಪ್ರೀತಿಸುವಂತೆ ನಟನೆಯ ಮಾಡಿ ನಿನ್ನ ದೇಹದ ಅಂಗಾಂಗಗಳನ್ನು ಅನುಭವಿಸಿ ನಿನ್ನ ಶೀಲವನ್ನು ಸವಿದು ನಿನ್ನನ್ನು ನಾಯಿ ಮುಟ್ಟಿದ ಮಡಕೆಯಂತೆ ಮಾಡಿ ಈ ಭೂಗತ ಲೋಕದಿಂದಲೇ ನಿನ್ನನ್ನು ಎತ್ತಂಗದಿ ಮಾಡುವುದೇ ಈ ಗೌಡನ ಹುಟ್ಟುಗುಣ.